श्री गुरु वचन दिन अधिक सुखे उंटे चिंतने विषय गुरु एरड लक्षण हेतर गुरुत्व यावदरिंद बरुत्ते मनुष्यन एरडे एरड लक्षण श्री परमात्मा श्रीमद् भगवद्गीतेयल्लि अदक्के वेदांतिगळु श्रोत्रियरु ब्रह्मनिष्ठरु अंत वर्णिस्तारे श्री कृष्ण परमात्म हेळिद्दु ज्ञानी मत्तु तत्वदर्शि ज्ञानी अंद्रे वेद वेदांगगळन्नु चेन्नागि अध्ययन माडिदवनु तत्वदर्शि अंद्रे अखंड स्वरूपवागिरुव परब्रह्म चैतन्यवन्नु दृढ़वागि अपरोक्ष माडिरतक्कंथ यावनु अवनु तत्वदर्शि अंत श्री कृष्ण परमात्मा भगवद्गीतेयल्लि हेळ्ता इद्दाने श्रीमन् निर्गुण शिवयोगिगळु हेळ्ता इद्दारे श्री गुरु वचनदिंद अधिक सुधे उंटे मनुष्य जीवन तृप्ति अंत वंदिरुत्ते तृप्ति अंद्रे साकु अन्सोदु हेगे साकु अन्सोदु आनंददिंद हसिरुव मनुष्य ಪಟ್ಟುಂಬ ಒಳ್ಳೆ ಊಟ ಮಾಡಿದ ಆಮೇಲೆ ಮತ್ತೆ ಊಟ ಮಾಡಲಿಕ್ಕೆ ಏನಾದರೂ ಬಡಿಸಿದ್ರೆ ಅವನು ಹೇಳ್ತಾನೆ ಸಾಕು ಸಾಕು ಅಂತಾನೆ. ಯಾಕೆ? ತೃಪ್ತನಾದ. ಏನಾಗುತ್ತೆ ಇಲ್ಲಿ ನೋಡಿ, ಊಟ ಮಾಡಿದ್ಮೇಲೆ ಮೂರು ಮಾತುಗಳಾಗ್ತಾ ಇರ್ತವೆ, ಗೊತ್ತಾ ನಿಮಗೆ? ಪಟ್ಟುಂಬ ಊಟ ಮಾಡಿದ್ಮೇಲೆ ಏನಾಗುತ್ತೆ? ಹೊಟ್ಟು ತುಂಬುತ್ತೆ. ಮತ್ತೊಂದೇನು ಉತ್ತರ ಇರುತ್ತೆ? ಊಟ ಮಾಡಿದ್ಮೇಲೆ ಹಸಿವೆಯ ದುಃಖ ನಿವೃತ್ತ ಆಗುತ್ತೆ. ಹಸುವಿನಿಂದ ಯಾವ ದುಃಖ ಆಗ್ತಾ ಇರುತ್ತೆ ಮನುಷ್ಯನಿಗೆ, ಆ ದುಃಖದ ನಿವೃತ್ತಿ ಆಗುತ್ತೆ. ಇನ್ನೊಂದು, ಬೇಕು ಅನ್ನುವ ಯಾವ ಭಾವ ಇರುತ್ತೆ ಅದು ಇನ್ಮುಂದೆ ದೂರ ಆಗುತ್ತೆ. ಮೂರನೇ ಮಾತೇನು, ನಮ್ಮ ಎಲ್ಲ ಇಂದ್ರಿಯಗಳು ಪ್ರಾಣಗಳು ಪರಿಪುಷ್ಟ ಆಗ್ತಾ ಇರ್ತವೆ. ಒಂದು ಊಟ ಮಾಡೋದ್ರಿಂದ ಇಷ್ಟು ಮೂರ್ ಆಗ್ತಾ ಇರ್ತವೆ. ಹಾಗೆ ಶ್ರೀ ಗುರುಗಳ ವಚನವನ್ನ ಕೇಳಿದ್ಮೇಲೆ ಮೂರು ಮಾತಾಗ್ತಾ ಇರ್ತವೆ. ಏನಾಗ್ತಾ ಇರ್ತವೆ ಮೂರು ಮಾತು? ಹಾಗೆ ಊಟ ಮಾಡಿದ್ಮೇಲೆ ಮೂರು ಮಾತು ಗೊತ್ತಾಗ್ತವೆ. ಹಾಗೆ ಶ್ರೀ ಗುರುಗಳ ಮಾತುಗಳನ್ನ ಕೇಳಿದ್ಮೇಲೆ, ಅದನ್ನ ಅನುಭವಿಸುವ ಮೇಲೆ ಏನೇನಾಗುತ್ತೆ? ಪರಮಾತ್ಮನಲ್ಲಿ ಭಕ್ತಿ ಉಂಟಾಗುತ್ತೆ. ಆಮೇಲೆ ಜಗತ್ತಿನಲ್ಲಿ ಇರತಕ್ಕಂತ ಯಾವ ಭೌತಿಕವಾದ ಸುಖ ಇದೆ ಅದು ಬೇಡ ಅನಿಸುತ್ತೆ. ಇನ್ನೊಂದು, ಮೂರನೇದು ಹೇಳ್ತಾ ಇದ್ದಾನೆ, ಪರಮಾನಂದದ ತುಷ್ಟಿ, ಅದಕ್ಕೆ ತೃಪ್ತಿ ಅಂತ ಹೇಳ್ತಾರೆ.